ನಮಸ್ತೆ ಗೆಳೆಯರೇ, ಇಂದು ಬೆಳಗ್ಗೆ ಬಂದ ಆಲೋಚನೆಗಳಿಂದ ಒಂದು ಸುಂದರ ಕವನವನ್ನು ಭಗವಂತ ಇವನ ಕೈಯಲ್ಲಿ ಬರೆಸುವಂತಾಯಿತು. ಅದನ್ನು ಫೇಸ್ಬುಕ್ಕಲ್ಲಿ ಹಾಕಿದ್ದು ಆಯಿತು. ಆ ಕವನ ಎಷ್ಟು ಮನಸ್ಸನ್ನು ಹುಕ್ಕಿತ್ತು ಬರೆಯಬೇಕಾದ್ರೆ. ಅದನ್ನು ಕೇಳುಗರಿಗೂ ಇಂತಹ ಸಂದರ್ಭಗಳು ಬರುತ್ತೆ. ನಾವೆಷ್ಟೋ ಜನನ ಸ್ನೇಹ ಮಾಡ್ತೀವಿ, ಆ ಸ್ನೇಹದ ದಿನ ನಮ್ಗನ್ಸುತ್ತೆ ಈ ಸ್ನೇಹ ಬಿಟ್ಟು ಹೋಗೋದೇ ಇಲ್ಲ ಅಂತ. ಆದರೆ ಯಾವತ್ತೋ ಒಂದು ದಿವಸ ಆ ಸ್ನೇಹ ಬಿಟ್ಟೋಗುತ್ತೆ. ಬಿಟ್ಟೋದ ದಿನ ಅನ್ಸುತ್ತೆ ಇದು ಮತ್ತೆ ಮರು ಕಳಿಸುವುದೇ ಇಲ್ಲ, ಬರುವುದೇ ಇಲ್ಲ ಅಂತ. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಆಗತ್ತೆ. ಅದು ಯಾವ ಲೆವೆಲ್ಗಾಗತ್ತೆ ಅಂದರೆ, ರಾತ್ರಿ ಆದಮೇಲೆ ಹಗಲು ಬರೋದಿಲ್ವಾ, ಹಗಲಾದಮೇಲೆ ರಾತ್ರಿ ಬರೋದಿಲ್ವಾ, ಮಳೆ ನಿಂತರೆ ಮತ್ತೆ ಮಳೆ ಬರೋದಿಲ್ವಾ, ಇದನ್ನೆಲ್ಲ ಕಣ್ಣಾರೆ ಕಂಡಿದ್ರು ನಾವು ಈ ಮೂರ್ಖ ಅಜ್ಞಾನಕ್ಕೆ ಸಿಕ್ಕಾಕ್ಕೊಳ್ತೀವಿ. ನಾವು ಆ ಪ್ರಕೃತಿ ಬದಲಾವಣೆ ಆಗುತ್ತೆ ಯಾವತ್ತೋ ಒಂದು ದಿವಸ ಎಲ್ಲ ಒಂದು ದಿವಸ ನಮಗೆ ಪಾಕಿಸ್ತಾನ ನಮ್ಮ ಭಾರತ ದೇಶದಿಂದ ಬಿಡುಗಡೆ ಆಗೋಯ್ತು. ನಾಳೆ ಮತ್ತೆ ನೋಡಿ ಎಕಾನಮಿಯಿಂದಲೇ ಈ ಎಲ್ಲ ದೇಶಗಳು ಒಟ್ಟಿಗೆ ಸೇರಿ ಭಾರತಕ್ಕೆ ಸೇರಿಕೊಳ್ಳುತ್ತೆ. ಪಾಕಿಸ್ತಾನ ಆಗಲಿ, ಬಾಂಗ್ಲಾದೇಶ ಆಗಲಿ, ಮ್ಯಾನ್ಮಾರ್ ಆಗಲಿ, ಬರ್ಮಾ ಆಗಲಿ, ನೇಪಾಳ ಆಗಲಿ, ಎಲ್ಲರೂ ಸೇರಿ ಇಂಡೋ ಕರೆನ್ಸಿ ಅಂತ ಆಗೇ ಆಗುತ್ತೆ. ಇಂಡೋನೇಷ್ಯಾ ಎಲ್ಲ ದೇಶಗಳು ಮತ್ತೆ ಅಖಂಡ ಭಾರತ ಆಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಬಿಡುಗಡೆಯಾಗುವುದು, ಒಂದಾಗುವುದು, ಸೂರ್ಯನಿಂದ ಒಂದು ಚಿಕ್ಕ ಪೀಸ್ ಆಚೆ ಹೋಗಿ ಮತ್ತೆ ವಾಪಸ್ ಬರುತ್ತಲ್ಲ, ಹಾಗೆ ಸಮುದ್ರದ ಅಲೆ ಅಷ್ಟು ದೂರ ಒಡೆದು ಮತ್ತೆ ವಾಪಸ್ ನೀರಿಗೆ ಸೇರ್ಕೊಳ್ಳುತ್ತಲ್ಲ, ಹಾಗೆ ಇದೆಲ್ಲ ನಡೀತಾ ಇರುತ್ತೆ ನಮ್ಮ ಜೀವನದಲ್ಲಿ. ಈ ಹಾಡು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಅದಕ್ಕೆ ಇದನ್ನು ಕೇಳಿ ಗೆಳೆಯರೆ ದಯವಿಟ್ಟು. ನಿಂತ ಮಳೆಯು ಸುರಿಯದೆಂದು ತಿಳಿದಿದ್ದ ಮೂರ್ಖನಾನು, ಉದಯ ರವಿಯು ಮುಳುಗನೆಂದು ಅರಿತಿದ್ದ ಮಂದನಾನು. ನಿಂತ ಮಳೆಯು ಸುರಿಯದೆಂದು ತಿಳಿದಿದ್ದ ಮೂರ್ಖನಾನು, ಉದಯ ರವಿಯು ಮುಳುಗನೆಂದು ಅರಿತಿದ್ದ ಮಂದನಾನು. ಶತ್ರು ಮಿತ್ರನಾಗನೆಂದು ಮಿತ್ರ ಬಿಟ್ಟು ಹೋಗನೆಂದು ಸಿದ್ಧಾಂತವ ಕಟ್ಟಿಕೊಂಡ ಭಂಡನಾನು. ಶತ್ರು ಮಿತ್ರನಾಗನೆಂದು ಮಿತ್ರ ಬಿಟ್ಟು ಹೋಗನೆಂದು ಸಿದ್ಧಾಂತವ ಕಟ್ಟಿಕೊಂಡ ಭಂಡನಾನು. ಎಲ್ಲ ಕಡೆಯು ಅಡಗಿದವನ ಮೂರ್ತಿಯಲ್ಲಿ ಕಾಣದವನ ಹಿಂದೆ ಬಿದ್ದ ಪೆದ್ದನಾನು. ಎಲ್ಲ ಕಡೆಯೂ ಅಡಗಿದವನ ಮೂರ್ತಿಯಲ್ಲಿ ಕಾಣದವನ ಹಿಂದೆ ಬಿದ್ದ ಪೆದ್ದನಾನು. ಯಾವುದೂ ನಿಲ್ಲದೆಂದು ನಗ್ನ ಮಾತ್ರ ಸತ್ಯವೆಂದು, ಯಾವುದೂ ನಿಲ್ಲದೆಂದು ನಗ್ನ ಮಾತ್ರ ಸತ್ಯವೆಂದು, ನಾನು ನನ್ನದಲ್ಲದೆಂದು ಜಗವು ಚೆಂಡು ನಿನ್ನ ಮುಂದು. ಯಾವುದೂ ನಿಲ್ಲದೆಂದು ನಗ್ನ ಮಾತ್ರ ಸತ್ಯವೆಂದು, ನಾನು ನನ್ನದಲ್ಲದೆಂದು ಜಗವು ಚೆಂಡು ನಿನ್ನ ಮುಂದು, ಜಗವು ಚೆಂಡು ನಿನ್ನ ಮುಂದು, ನಾನು ನನ್ನದಲ್ಲದೆಂದು ಜಗವು ಚೆಂಡು ನಿನ್ನ ಮುಂದು. ಅಷ್ಟೇ ಅಲ್ಲ ಗೆಳೆಯರೇ, ನೋಡಿ ಸುಮಾರು ದಿವಸಗಳ ಹಿಂದೆ ಶಿವನನ್ನು ಕುರಿತು ಒಂದು ಹಾಡು ಬರೆದಿದ್ದ ಇವನು. ಅಷ್ಟು ಸುಂದರವಾದ ಹಾಡು ಶಿವ ಬರೆಸ್ಕೊಂಡ ಇವನ ಕೈಲಿ ಅನ್ಸತ್ತೆ. ಯಾಕೋ ತುಂಬ ಖುಷಿ ಕೊಡ್ತು ಆ ಹಾಡು. ಆ ಹಾಡನ್ನ ಇವತ್ತೇ ಮನಸ್ಸು ತುಂಬ ಚೆನ್ನಾಗಿದೆ ಅಣ್ಣ ಅಂತ ಹೇಳಿ ಹಾಡಿ ಕಳಿಸಿದ ಶಿವನನ್ನು ಕುರಿತು. ಶಿವನ ಗುಣ ಹೇಗಿದೆ, ಶಿವ ಹೇಗಿರ್ತಾನೆ, ಅವನ ನೇಚರ್ ಹೇಗೆ, ಎತ್ತು ಅವನನ್ನು ಹೊತ್ತಿದೆಯಾ, ಅವನು ಎತ್ತನ್ನು ಹೊತ್ತಿದ್ದಾನಾ,
ಚಳಿಯಲ್ಲಿ ಅವನು ಹೇಗಿರ್ತಾನೆ, ಬೇಸಿಗೆಯಲ್ಲಿ ಹೇಗಿರ್ತಾನೆ, ಇವನ್ನೆಲ್ಲ ಕೇಳಿ ಶಿವನ ರೂಪ ವರ್ಣನೆಗಳನ್ನ ಗೆಳೆಯರೆ ಬನ್ನಿ. ಮುಳ್ಳಿನಿಂದ ಹೊಗಳುವವನು, ಹೂವಿನಂತೆ ತೆಗಳುವವನು, ಗಹಗಹಿಸಿ ಅಳುವವನು, ಬಿಕ್ಕಿ ಬಿಕ್ಕಿ ನಗುವವನು. ಮುಳ್ಳಿನಿಂದ ಹೊಗಳುವವನು, ಹೂವಿನಂತೆ ತೆಗಳುವವನು, ಗಹಗಹಿಸಿ ಅಳುವವನು, ಬಿಕ್ಕಿ ಬಿಕ್ಕಿ ನಗುವವನು. ಇತ್ತ ಬಂದನಂತೆ ನೀವು ಕಂಡಿರ. ಕೇಳಿದ್ರ ಗೆಳೆಯರೆ, ಮುಳ್ಳಿನಿಂದ ಹೊಗಳ್ತಾನಂತೆ ಶಿವ, ನಾವು ಅವನಂತ ಹಾಕ್ಬೇಕು, ನಮ್ಮ ಮಕ್ಕಳನ್ನು ಕೂಡ ಮುಳ್ಳಿನಂತೆ ಹೊಗಳ್ಬೇಕು. ಏನೋ ಇಷ್ಟು ಚೆನ್ನಾಗಿ ಹೋಗ್ಬಿಟ್ಟಿದ್ಯಾ, ಹಂಗ ಸಿಕ್ಕಾಬಡೆ ಕೋಪ ಬರ್ತಾ ಇದೆ. ಇಷ್ಟು ಮಾರ್ಕ್ಸ್ ತಗೊಳ್ಳೋದು, 80-90 ಮಾರ್ಕ್ಸ್ ತಂದಿದ್ಯಾ, 100-90 ಮಾರ್ಕ್ಸ್ ತಂದಿದ್ಯಾ, ನಂಗಂತೂ ಇಷ್ಟ ಆಗಲ್ಲ, ಈ ರೀತಿ ಎಲ್ಲ ಓದಬಾರ್ದು, ಹಂಗೆ ಹಿಂಗೆ ಅಂತ ಹೊಗಳ್ಬಿಡ್ಬೇಕು. ಅದೇ 0 ಮಾರ್ಕ್ಸ್ ತಂದರೆ ಯಾಕೆ ಬೇಜಾರು ಮಾಡ್ಕೊಳ ಮಗು, ಏನು ಬದುಕ ಇದು, ಐಶ್ ಏನು ಓದೇ ಜೀವನನ, ಹಂಗೆ ಹಿಂಗೆ ಅಂತ ಹೇಳಿದ್ರು ಆ ಹುಡುಗನಿಗೆ, ಅಯ್ಯೋ ಇಲ್ಲ ಇಲ್ಲ ಇಲ್ಲ, ನಂಗೆ ಇದೇ ಜೀವನ ಅನ್ನಿಸ್ಬೇಕು. ಹಂಗೆ ಮುಳ್ಳಿನಂತೆ ಹೊಗಳುವವನು ಶಿವ, ಹೂವಿನಂತೆ ತೆಗಳುವವನು ಶಿವ, ಅವನಂತ ಆಗಬೇಕು ಗೆಳೆಯರೆ ನಾವು. ಅವನನ್ನು ಕುರಿತು ಈ ಕವನ ಇನ್ನೊಂದ್ಸಲ ಬಿಗಿನಿಂಗಿಂದ ಕೇಳೋಣ, ಚೆನ್ನಾಗಿ ಒಂದು ಗಮನ ಇಟ್ಟು ಕೇಳಿ, ತುಂಬ ಚೆನ್ನಾಗಿರುತ್ತೆ. ಮುಳ್ಳಿನಿಂದ ಹೊಗಳುವವನು, ಹೂವಿನಂತೆ ತೆಗಳುವವನು, ಗಹಗಹಿಸಿ ಅಳುವವನು, ಬಿಕ್ಕಿ ಬಿಕ್ಕಿ ನಗುವವನು. ಮುಳ್ಳಿನಿಂದ ಹೊಗಳುವವನು, ಹೂವಿನಂತೆ ತೆಗಳುವವನು, ಗಹಗಹಿಸಿ ಅಳುವವನು, ಬಿಕ್ಕಿ ಬಿಕ್ಕಿ ನಗುವವನು. ಇತ್ತ ಬಂದನಂತೆ ನೀವು ಕಂಡಿರ, ಇತ್ತ ಬಂದನಂತೆ ನೀವು ಕಂಡಿರ. ತುಂಬಾ ಚೆನ್ನಾಗಿ. ತಣ್ಣಗಿರುವ ಬೆಂಕಿಯವನು, ಚಳಿಯಲ್ಲಿ ಬೆವರುವವನು, ಬಿಸಿಲ ಧಗೆಗೆ ನಡುಗುವವನು, ನದಿಗೆ ನೀರು ಹರಿಸುವವನು. ತಣ್ಣಗಿರುವ ಬೆಂಕಿಯವನು, ಚಳಿಯಲ್ಲಿ ಬೆವರುವವನು, ಬಿಸಿಲ ಧಗೆಗೆ ನಡುಗುವವನು, ನದಿಗೆ ನೀರು ಹರಿಸುವವನು. ನದಿಗೆ ನೀರು ಹರಿಸ್ತಾನೆ ಶಿವ. ಎತ್ತ ಹೋದ ಹೇಳಿರೋ, ಎತ್ತ ಹೋದ ಹೇಳಿರೋ, ಎತ್ತ ಹೋದ ಹೇಳಿರೋ. ಸಾವ ನೋಡಿ ಕುಣಿಯುವವನ, ಹುಟ್ಟು ಕಂಡು ಸಿಡುಕುವವನ. ಮುಕ್ತಿ ಪಡಿರೋ ಅಂತ ಸಾವ ನೋಡಿ ಕುಣಿಯುವ ಸಾವಿನ ಮನೆಯ ಒಡೆಯ ಸ್ಮಶಾನದ ರಾಜ. ಎತ್ತ ಹೊತ್ತು ತಿರುಗುವವನ, ಎತ್ತನ್ನ ಹೊತ್ತು ತಿರುತ್ತಾನ, ಎತ್ತು ಅವನನ್ನು ಹೊತ್ತಿಲ್ಲ. ಹೊತ್ತು ತಿರುಗುವವನ ನನ್ನ ಕೊಂದು ಹುಡುಕಿರೋ, ನಾನು ಅನ್ನೋ ಅಹಂಕಾರವನ್ನು ಕೊಂದ್ರೆ ಮಾತ್ರ ಅವನು ಎತ್ತ ಹೊತ್ತು ತಿರುಗುವವನ ನನ್ನ ಕೊಂದು ಹುಡುಕಿರೋ, ನನ್ನ ಕೊಂದು ಹುಡುಕಿರೋ, ನನ್ನ ಕೊಂದು ಹುಡುಕಿರೋ, ನನ್ನ ಕೊಂದು ಎತ್ತ ಹೊತ್ತು ತಿರುಗುವವನ ಹುಡುಕಿರೋ. ಗ್ರೇಟ್ ರಘು. ಹೂವಿನಂತೆ ತೆಗಳುವವನು, ಗಹಗಹಿಸಿ ಅಳುವವನು, ಗಹಗಹಿಸಿ ಅಳ್ತಾನೆ, ಬಿಕ್ಕಿ ನಗುವವನು. ಮುಳ್ಳಿನಿಂದ ಹೊಗಳುವವನು, ಹೂವಿನಂತೆ ತೆಗಳುವವನು, ಗಹಗಹಿಸಿ ಅಳುವವನು, ಬಿಕ್ಕಿ ಬಿಕ್ಕಿ ನಗುವವನು. ಇತ್ತ ಬಂದನಂತೆ ನೀವು ಕಂಡಿರ, ಇತ್ತ ಬಂದನಂತೆ ನೀವು ಕಂಡಿರ. ತಣ್ಣಗ
ಆಗಿರುವ ಬೆಂಕಿಯವನು ಚಳಿಯಲ್ಲಿ ಬೆವರುವವನು ಬಿಸಿಲ ಧಗೆಗೆ ನಡುಗುವವನು ನದಿಗೆ ನೀರು ಹರಿಸುವವನು ತಣ್ಣಗಿರುವ ಬೆಂಕಿಯವನು ಚಳಿಯಲ್ಲಿ ಬೆವರುವವನು ಬಿಸಿಲ ಧಗೆಗೆ ನಡುಗುವವನು ನದಿಗೆ ನೀರು ಹರಿಸುವವನು ಎತ್ತ ಹೋದ ಹೇಳಿರೋ ಎತ್ತ ಹೋದ ಚೆನ್ನಾಗಾಡಿದೀಯಪ್ಪ ಸಾವ ನೋಡಿ ಕುಣಿಯುವವನ ಹುಟ್ಟು ಕಂಡು ಸಿಡುಕುವವನ ಸಾವ ನೋಡಿ ಕುಣಿಯುವವನ ಹುಟ್ಟು ಕಂಡು ಸಿಡುಕುವವನ ಎತ್ತ ಹೊತ್ತು ತಿರುಗುವವನ ಎತ್ತ ಹೊತ್ತು ತಿರುಗುವವನ ನನ್ನ ಕೊಂದು ಹುಡುಕಿರೋ ಎತ್ತ ಹೊತ್ತು ತಿರುಗುವವನ ನನ್ನ ಕೊಂದು ಹುಡುಕಿರು ನನ್ನ ಕೊಂದು ಹುಡುಕಿರು ನನ್ನ ಕೊಂದು ನನ್ನ ಕೊಂದು ಹುಡುಕಿರೋ ನನ್ನ ಕೊಂದು ಗೆಳೆಯರೇ, ಎಷ್ಟು ಚೆನ್ನಾಗಿ ಹಾಡಿದಾನೆ ಹುಡುಗ, ಮನಸ್ಸಿಗೆ ತುಂಬ ಸಂತೋಷ ಆಯಿತು, ಬರೆದಿದ್ದು ಸಾರ್ಥಕ ಆಯಿತು ಅನ್ನಿಸ್ತು, ತುಂಬ ಖುಷಿಯಾಯಿತು. ಎಷ್ಟು ನೀವೆಲ್ಲ ಸ್ಪಂದಿಸಿದ್ರಿ, ಎಂಜಾಯ್ ಮಾಡಿದ್ರಿ ಆ ಭಗವಂತನ ಹಾಡನ್ನು, ತುಂಬ ಅವನ ಭಗವಂತನ ಆಲೋಚನೆಗಳೇ ನಮಗೆ ಶಾಂತಿ ಕೊಡಲಿಕ್ಕೆ ಸಾಧ್ಯ. ಯಾಕಂದರೆ ಇವನ ಜೀವನದ ಅನುಭವದಲ್ಲಿ ಕಂಡ, ಹಣ ಇರುವವರಿಗೆ ಹಣದ ಶಾಂತಿ ಇಲ್ಲ, ಗುಣ ಇದ್ದರೂ ಗುಣದ ಶಾಂತಿ ಇಲ್ಲ, ಬಡತನವಿದ್ದರೂ ಬಡತನದ ಶಾಂತಿ ಇಲ್ಲ, ಒಟ್ಟಿಗೆ ಭಗವಂತನ ಈ ಸೃಷ್ಟಿಯ ದರೆಯಲ್ಲಿ ಯಾರಿಗೂ ಶಾಂತಿ ಇಲ್ಲ. ಆದರೆ ಅವನ ಹೆಸರಿನ ಮಹಿಮೆಯೋ ಏನೋ, ಅವನ ಆಲೋಚನೆಯಲ್ಲಿ ಇದ್ದವರಿಗೆ ಎಷ್ಟೇ ಕಷ್ಟಗಳಿದ್ದರೂ ಶಾಂತಿ ಸಿಗ್ತಾನೇ ಇರುತ್ತೆ.